ಫ್ರೆಂಡ್ಸ್, ರಾಜ್ ಜಾಬ್ಸ್ಗೆ ಸ್ವಾಗತ. ರೈಲ್ವೆ ಇಲಾಖೆಯಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ರೈಲ್ವೆ ಇಲಾಖೆಯಿಂದ ಹೊಸ ಅಧಿಸೂಚನೆ ಆಗಿರುತ್ತೆ. 52,000ಕ್ಕೂ ಅಧಿಕ ಉದ್ಯೋಗಗಳಿಗೆ ನೋಡಿ, ಬೃಹತ್ ಉದ್ಯೋಗಗಳಿಗೆ ನೇಮಕಾತಿಯ ಹೊಸ ಅಧಿಸೂಚನೆ ಆಗಿರುತ್ತೆ. ನರ್ಸ್ ಮತ್ತು ಕ್ಲರ್ಕ್ ಹಾಗೂ ವಿವಿಧ ಉದ್ಯೋಗಗಳಿಗೆ ನೇಮಕಾತಿ ಇರುತ್ತೆ. TC ಉದ್ಯೋಗಗಳು ಕೂಡ ಇದ್ದಾವೆ. ಹಾಗೆ ಇಲ್ಲಿ ನೋಡಿ, ಆನ್ಲೈನ್ನಲ್ಲಿ ಆಫಿಷಿಯಲ್ ವೆಬ್ಸೈಟ್ ಇದಾಗಿರುತ್ತೆ ನೋಡಿ. ಇದನ್ನು ಆನ್ಲೈನ್ ಆಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಬನ್ನಿ ಇದ್ರ ಬಗ್ಗೆ ಒಂದೊಂದಾಗಿ ಮಾಹಿತಿಯನ್ನು ತಿಳಿಸಿ. ಭಾರತೀಯ ರೈಲ್ವೆ ಇಲಾಖೆಯಿಂದ ನೇಮಕಾತಿ ಆಗಿರುತ್ತೆ ನೋಡಿ. 52,409 ಪೋಸ್ಟ್ಗಳಾಗಿರ್ತವೆ. ಹಾಗೆ ಪೋಸ್ಟ್ ಹೆಸರು TC, SO, TO, ನರ್ಸ್ ಮತ್ತು ಕ್ಲರ್ಕ್ ಎಕ್ಸೆಟ್ರಾ ಉದ್ಯೋಗಗಳಾಗಿರ್ತವೆ. ಹಾಗೆ ಅರ್ಹತೆ SSLC, PUC ಡಿಗ್ರಿ ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಕರ್ನಾಟಕದ ಯಾವುದೇ ಜಿಲ್ಲೆಯಿಂದ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ವಯಸ್ಸಿನ ಮಿತಿ 18 ವರ್ಷದಿಂದ 33 ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಇನ್ನು ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು PET ಹಾಗೂ ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಇನ್ನು ಫ್ರೆಂಡ್ಸ್, ಅಗತ್ಯ ಇರುವಂಥ ದಾಖಲಾತಿಗಳು ಅಂತ ನೋಡೋದಾದರೆ, ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಬೇಕಾಗಿರುವಂಥ ದಾಖಲಾತಿಗಳನ್ನು ನೋಡೋದಾದರೆ, ಆಧಾರ್ ಕಾರ್ಡು, ಹಾಗೆ SSLC ಪ್ರಮಾಣಪತ್ರ, PUC ಪ್ರಮಾಣಪತ್ರ, ಸಹಿ ಮತ್ತು ಫೋಟೋ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ, ಲಿಖಿತ ಪರೀಕ್ಷೆ, ದೈಹಿಕ ಸಾಮರ್ಥ್ಯ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಇನ್ನು ಫ್ರೆಂಡ್ಸ್, SSLC, PUC, ITI ಹಾಗೂ ಡಿಗ್ರಿ ಮಾಡಿದಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಫ್ರೆಂಡ್ಸ್, ಸಂಬಳವನ್ನು ನೋಡೋದಾದರೆ, ಲೋಕೋ ಪೈಲಟ್ 35,000ದಿಂದ 1,12,000. ಹಾಗೆ ರೈಲು ಗಾರ್ಡ್ 35,000ದಿಂದ 1,12,000 ಇದ್ದರೆ, ಸ್ಟೇಷನ್ ಮಾಸ್ಟರ್ 35,000ದಿಂದ 1,12,000 ಇರುತ್ತೆ. ಟಿಕೆಟ್ ಕಲೆಕ್ಟರ್ 35,000ದಿಂದ 1,12,000 ಇದ್ದರೆ, ವಾಣಿಜ್ಯ ಗುಮಾಸ್ತ 35,000ದಿಂದ 1,12,000 ಇರುತ್ತೆ. ಹಾಗೆ ನರ್ಸ್ ಮತ್ತು ಕ್ಲರ್ಕ್ 35,000ದಿಂದ 1,12,000ವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ವಯೋಮಿತಿಯನ್ನು ನೋಡೋದಾದರೆ, ಇಲ್ಲಿ ನೋಡಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ 18ರಿಂದ 33 ವರ್ಷಗಳು, ಹಾಗೆ OBC ಅಭ್ಯರ್ಥಿಗಳಿಗೆ 18ರಿಂದ 36 ವರ್ಷಗಳು, SC 18ರಿಂದ 38 ವರ್ಷ ಹಾಗೂ ST 18ರಿಂದ 38 ವರ್ಷಗಳು, ಹಾಗೆ EWS ಕೂಡ 18ರಿಂದ 33. ಈ ಹುದ್ದೆಗಳು ನವೆಂಬರ್ದಿಂದ ಶುರುವಾಗುವಂಥ ಒಂದು ಸಾಧ್ಯತೆ ಇದೆ ನೋಡಿ. ನವೆಂಬರ್ನಲ್ಲಿ ಶುರುವಾಗುತ್ತೆ. ನವೆಂಬರ್ ಕೊನೆಯ ವಾರದಲ್ಲಿ ಈ ಒಂದು ಉದ್ಯೋಗಗಳಿಗೆ ಶುರುವಾಗಬಹುದು ನೋಡಿ. TC ಮತ್ತು ಇತರೆ ಉದ್ಯೋಗಗಳು, TC ಮತ್ತು ಕ್ಲರ್ಕ್ ಉದ್ಯೋಗಗಳಾಗಿರ್ತವೆ. 52,000ಕ್ಕೂ ಅಧಿಕ ಉದ್ಯೋಗಗಳಿಗೆ ನೇಮಕಾತಿ ನಡೀತಾ ಇದೆ.